ಸರ್ವರಿಗೂ ವಿಶ್ವ ಕಾವ್ಯ ದಿನದ ಹಾರ್ದಿಕ ಶುಭಾಶಯಗಳು. ಶೀರ್ಷಿಕೆ ಕವಿತೆ. ನನ್ನದೊಂದು ಸಣ್ಣ ಕವನ ನಿಮಗಾಗಿ. ಕವಿತೆ ಎಂದರೆ ಭಾವನೆಗಳು ತುಂಬಿದ ಒಂದು ಗೀತೆ. ಕವಿತೆ ಎಂದರೆ ಭಾವನೆಗಳು ತುಂಬಿದ ಒಂದು ಗೀತೆ. ಅಂತರಾಳದಿಂದ ಹೊರಹೊಮ್ಮಿದ ಬರವಣಿಗೆಯ ಲತೆ. ಅಂತರಾಳದಿಂದ ಹೊರಹೊಮ್ಮಿದ ಬರವಣಿಗೆಯ ಈ ಲತೆ. ಕವಿಯಿಂದ ಮಾತ್ರ ಪುಟಿದೇಳುವ ಮನದಾಳದ ಭಾವಗೀತೆ. ಕವಿಯಿಂದ ಮಾತ್ರ ಪುಟಿದೇಳುವ ಮನದಾಳದ ಭಾವಗೀತೆ. ವಿಶ್ವ ಕಾವ್ಯ ದಿನದಿ ನಿಮಗಾಗಿ ಬರೆಯುವೆ ಈ ನನ್ನ ಕವಿತೆ. ವಿಶ್ವ ಕಾವ್ಯ ದಿನದಿ ನಿಮಗಾಗಿ ಬರೆಯುವೆ ಈ ನನ್ನ ಕವಿತೆ. ಕವಿತೆಯಲ್ಲಿಹುದು ನೂರಾರು ವಿಷಯದ ವರ್ಣನೆಗಳು. ಕವಿತೆಯಲ್ಲಿಹುದು ನೂರಾರು ವಿಷಯದ ವರ್ಣನೆಗಳು. ಇದನ್ನು ಬರೆಯುವ ಸಮಯದಲ್ಲಿ ಅನೇಕ ಸವಾಲುಗಳು. ಇದನ್ನು ಬರೆಯುವ ಸಮಯದಲ್ಲಿ ಅನೇಕ ಸವಾಲುಗಳು. ಎದುರಿಸಿ ಬೆಳೆಯಬೇಕು ಇಂದು ಕವಿ ಕುಸುಮಗಳು. ಎದುರಿಸಿ ಬೆಳೆಯಬೇಕು ಇಂದು ಕವಿ ಕುಸುಮಗಳು. ಕವಿಯಾದವನಿಗೆ ವಿಷಯದ ಜ್ಞಾನಗಳೇ ಬರಹದ ಮುಖ್ಯ ತಿರುಳು. ಕವಿಯಾದವನಿಗೆ ವಿಷಯದ ಜ್ಞಾನಗಳೇ ಬರಹದ ಮುಖ್ಯ ತಿರುಳು. ಬಗೆ ಬಗೆಯ ಕವನಗಳ ಪುಸ್ತಕಗಳ ಭಂಡಾರಗಳು. ಬಗೆ ಬಗೆಯ ಕವನಗಳ ಪುಸ್ತಕಗಳ ಈ ಭಂಡಾರಗಳು. ಕವನ ಪುಸ್ತಕ ಬಿಡುಗಡೆಯ ಅನೇಕ ಮಹಾಸಮಾರಂಭಗಳು. ಕವನ ಪುಸ್ತಕ ಬಿಡುಗಡೆಯ ಅನೇಕ ಸಮಾರಂಭಗಳು. ಹೊರಹೊಮ್ಮುತ್ತಿದೆ ಕನ್ನಡ ಸಾಹಿತ್ಯ ವೇದಿಕೆಗಳಲ್ಲಿ ಸುಂದರ ಬರವಣಿಗೆಯ ರೂಪಗಳು. ಹೊರಹೊಮ್ಮುತ್ತಿದೆ ಕನ್ನಡ ಸಾಹಿತ್ಯ ವೇದಿಕೆಗಳಲ್ಲಿ ಸುಂದರ ಬರವಣಿಗೆಯ ರೂಪಗಳು. ವಿಶ್ವದ ಪ್ರಸಿದ್ಧ ಕವಿ ಸಾಹಿತಿಗಳೇ ಇದಕ್ಕೆ ಸ್ಫೂರ್ತಿಯ ಚಿಲುಮೆಗಳು. ವಿಶ್ವದ ಪ್ರಸಿದ್ಧ ಕವಿ ಸಾಹಿತಿಗಳೇ ಇದಕ್ಕೆ ಸ್ಫೂರ್ತಿಯ ಚಿಲುಮೆಗಳು. ನಾನು ಕೂಡ ಕವಿಯಿತ್ರಿಯಿಂದೋ ಈ ಸಮಾಜದಲ್ಲಿ. ನಾನು ಕೂಡ ಕವಿಯಿತ್ರಿಯಿಂದೋ ಈ ಸಮಾಜದಲ್ಲಿ. ನನಗೆ ಪ್ರೋತ್ಸಾಹಕರಾಗಿದ್ದೀರಿ ನೀವೆಲ್ಲ ಎಂದು. ನನಗೆ ಪ್ರೋತ್ಸಾಹಕರಾಗಿದ್ದೀರಿ ನೀವೆಲ್ಲ ಎಂದು ಎಂದು. ಧನ್ಯವಾದ ಅರ್ಪಣೆ ನಿಮಗೆಲ್ಲರಿಗಿಂದು. ಧನ್ಯವಾದ ಅರ್ಪಣೆ ಸಮರ್ಪಣೆ ನಿಮಗೆಲ್ಲರಿಗಿಂದು. ಕರ್ನಾಟಕ ಸರ್ಕಾರದ ಪ್ರಶಸ್ತಿ ದೊರೆತಿದ್ದಕ್ಕೆ ನಮಿಸುವೆ ನಿಮಗೆ ಮುಂದೆಂದು. ಕರ್ನಾಟಕ ಸರ್ಕಾರದ ಪ್ರಶಸ್ತಿ ದೊರೆತಿದ್ದಕ್ಕೆ ನಮಿಸುವೆ ನಿಮಗೆ ಮುಂದೆಂದು. ಶುಭಾ ವಿಷ್ಣು ಸಬಾಹಿತ್, ಕವಿತ್ರಿ ಮತ್ತು ಸಾಹಿತಿ, ಸಮಾಜ ಸೇವಕಿ, ಕಿತ್ತೂರು ರಾಣಿ ಚೆನ್ನಮ್ಮ ಪುರಸ್ಕೃತಳು. ನಿಮಗೆ ನನ್ನ ಅನಂತ ವಂದನೆಗಳು. ವಿಶ್ವ ಕಾವ್ಯ ದಿನದ ಹಾರ್ದಿಕ ಶುಭಾಶಯಗಳೊಂದಿಗೆ ಶುಭಾ ವಿಷ್ಣು ಸಬಾಹಿತ್. ಧನ್ಯವಾದಗಳು.